हाय फ्रेंड्स, वेलकम टू संतोष सॉल्यूशंस यूट्यूब चैनल। नानु निम्म संतोष कुमार एस। ई वीडियोदल्ली नावु प्रतियोब्ब सरकारी नौकररु तिळिदुकोळ्ळलेबेकाद योजने ज्योति संजीवनी योजनेय समग्र माहितियन्न निमगे तिळिस्ता होग्तीनि। सो योजने हिन्नेले एनु, आ ओळपडुविकेगे मानदंडगळु एनु, मत्ते आस्पत्रेगळल्लि याव दाखलेगळन्नु नावु सल्लिसबेकु, अल्लिरतक्कंत प्रक्रियेगळ बग्गे इवत्तिन ई वीडियोदल्लि नानु निमगे तिळिस्ता होग्तीनि। सो अदक्कू मोदलु नीवेनादरू नम्म चानेल्गे सब्स्क्राइब आगदे इद्दरे प्लीज सब्सक्राइब आगि हागू पक्कदल्ली इरो बेल ऐकन मेले क्लिक माडि हागू आल अन्नु सेलेक्ट माडि, सो दट नीवु नन्न एल्ल वीडियोगळन्नु वीक्षिसबहुदागिरुत्तदे। हागेने नीवु नन्न वाट्सप मत्तु टेलिग्राम चानल गे सह जॉइन आगबहुदागिरुत्तदे। अवुगळ लिंक अन्नु सह सब्स्क्रिप्शन बॉक्स अल्लि कोट्टिर्तीनि। सो तड माडदे ईग नावु मुख्यवाद विषयक्के बरोण। सो ना क्रोम ब्रउसरलोगू आरोग्य कर्नाटक आरोग्य डाट कर्नाटक डाट इन अंत ओडदा नमगे रीतिया इंटरफेस नमेंगे सिक्ता होते। सो इतगढ़ निम्गो लिंक कानस्ता है नोड़ी, आरोग्य डाट कर्नाटक डाट गव डाट इन अंतु लिंक क्ली आरोग्य सुरक्षा वेबसाइट के निम्न कर्क इोड़ निम्हे का सुवर्ण आरोग्य सुरक्षा ट्रस्ट अंत इन योजने हाइपर लिंक मेले क्लीमेंगे आयुष्मान भारत आरोग्य कर्नाटक योजने ज्योति संजीवनी योजने अंगांग कसी योजने अंत मूर आपशन ना इवतु ज्योति संजीवनी बैंक मतनाता। सो ज्योति संजीवनी बैंक इवतु तक होना। सो ज्योति संजीवनी अंत ना आपशन मेले ना मूवदा नमें जे एस एस बे नोंदायित आस्पत्र बेनिफिट प्याकेज सार्वजनिक आस्पत्र बेनिफिट प्याकेज खासगी आस्पत्र आस्पत्र अंत नाकु सब आपशन का। सो नावी ज्योति संजीवनी हिन्दे अदर उद्देश्य ऐन अब येल मानदंड नागरक कंडीशन। सो महित मदद तक होना। सो ज्योति संजीवनी बे ना नोड़ता हाँ। सो योजने ज्योति संजीवनी हिन्ले नोड़ो। सो जे एस एस बे अंत आपशन क्ली ज्योति संजीवनी योजने के संबंध समग्र महिति निम्हे सकते। सो ज्योति संजीवनी अतकू कर्नाटक राज्य सरकारी नौकरे विथट याद फीसदे आरोग्य सेवेन महत्वाकांक्षी योजना आगे। सो इले उद्देश्य ऐनप गंभीर हागू मारणांतिक कायिलेगळिगे तुत्ताद राज्य सरकारी नौकररु मत्तु अवर कुटुंबद अवलंबित सदस्यरिगे उचित नोंदायित सूपर स्पेशालिटी आस्पत्रेगळल्लि तृतीय हंतद आरोग्य सेवेयन्न ओदगिसुव उद्देशवागिरुत्तदे। सो अवलंबित सदस्यरिगे मत्तु कुटुंबदवरिगे इवर कुटुंब अंद्रे एनु अवलंबित सदस्यरु अंद्रे यारु अंतकंत व्याख्यानवन्न मुंदे अवनु तिळ्कोळ्ता होगोण। सो इल्लि सूपर स्पेशालिटी आस्पत्रेगळु अवरु मोदले हेळिदारु नोडि। सो सूपर स्पेशालिटी आस्पत्रेगळु अंत हेळिदारु अवरु अंत सूपर स्पेशालिटी आस्पत्रेयल्लि तृतीय हंत आरोग्य सेवेयन्नु ओदगिसतक्कंतद्दु इदर उद्देशवागिरुत्तदे। सो इदन्नु नीवु तिळ्कोळ्ळि। मत्ते स्पेशालिटिगळु अंद्रे एनेनिदावे अंद्रे हृद्रोगक्के संबंधपट्टंगे क्यान्सर् संबंधपट्टंगे नररोगगळिगे संबंधपट्टंते मूत्रपिंडद कायिलेगळिगे संबंधपट्टंते सुट्ट गायगळिगे संबंधपट्टंते गंभीर स्वरूपद अपघात मत्तु चिक्क मक्कळ कायिलेगळिगे संबंधिसिरतक्कंतह ಒಟ್ಟು 7 ಬಗೆಯ ಸ್ಪೆಷಾಲಿಟಿಗಳನ್ನು ಇದು ಒಳಗೊಂಡಿರುತ್ತದೆ। ಬಟ್ ಒಂದು ಕಂಡೀಷನ್ ಏನಂದ್ರೆ ವೈದ್ಯಕೀಯ ಕಾನೂನು ಪ್ರಕರಣಗಳನ್ನು ಹೊರತುಪಡಿಸಿ ಅಂತ ಅವರು ಹೇಳ್ತಾರೆ। ಸೊ ನಾವು ಅದನ್ನ ಬಹಳ ತಿಳ್ಕೊಂಡಿರಬೇಕಾಗುತ್ತದೆ। ಸೊ ವೈದ್ಯಕೀಯ ಕಾನೂನು ಪ್ರಕರಣಗಳನ್ನು ಹೊರತುಪಡಿಸಿ ಒಟ್ಟು 7 ಬಗೆಯ ಸ್ಪೆಷಾಲಿಟಿಗಳನ್ನು ಇದು ಒಳಗೊಂಡಿರುತ್ತದೆ ಅಂತಕಂತ ಮಾಹಿತಿಯನ್ನು ಅವರು ನಮಗೆ ತಿಳಿಸ್ತಾ ಹೋಗ್ತಾರೆ। ಸೊ ಹಾಗಾದ್ರೆ ಇಲ್ಲಿ ಫಲಾನುಭವಿಗಳು ಮತ್ತು ವ್ಯಾಪ್ತಿ ಯಾರಿದ್ದಾರೆ ಸೊ ಅಂತ ಇದನ್ನ ನೋಡೋದಾದ್ರೆ ನಾವು ಈ ಯೋಜನೆಯ ಸೌಲಭ್ಯವನ್ನು ಪಡೆಯಲು ಫಲಾನುಭವಿಗಳು ರಾಜ್ಯ ಸರ್ಕಾರದ ನೌಕರರಾಗಿರಬೇಕು। ಸೋ ಜ್ಯೋತಿ ಸಂಜೀವಿನಿ ಯೋಜನೆ ಅಂತಕಂತದ್ದು ರಾಜ್ಯ ಸರ್ಕಾರಿ ನೌಕರರಿಗೆ ಮೀಸಲಾಗಿರತಕ್ಕಂತ ಯೋಜನೆ। ಸೋ ರಾಜ್ಯ ಸರ್ಕಾರದ ನೌಕರರಾಗಿರಬೇಕು ಹಾಗೂ ಅವರ ಸರ್ಕಾರದ ಸೇವಾ ನಿಯಮಗಳ ಅಡಿಯಲ್ಲಿ ಬರುವ ಕುಟುಂಬದ ಅವಲಂಬಿತ ಸದಸ್ಯರು ಯೋಜನೆಯನ್ನು ಯೋಜನೆಯ ವ್ಯಾಪ್ತಿಗೆ ಒಳಪಡುತ್ತಾರೆ ಅಂತ ಹೇಳಿದ್ದಾರೆ। ಓಕೆ, ಹಾಗಾದ್ರೆ ಇಲ್ಲಿ ಫಲಾನುಭವಿಗಳು ಯಾರ್ಯಾರು ಅಂದಾಗ ನಾವಿಲ್ಲಿ ಸರ್ಕಾರದ ನೌಕರರ ಹೆಂಡತಿ ಅಥವಾ ಗಂಡ, ಉದಾಹರಣೆಯಾಗಿ ಸರ್ಕಾರಿ ನೌಕರರು ಪುರುಷರಾಗಿದ್ದಲ್ಲಿ ಅವರ ಹೆಂಡತಿ, ಸರ್ಕಾರಿ ನೌಕರರು ಮಹಿಳೆ ಆಗಿದ್ದಲ್ಲಿ ಅವರ ಗಂಡ, ಈ ರೀತಿಯಾಗಿರತಕ್ಕಂತದ್ದು ಸರ್ಕಾರದ ನೌಕರರ ಹೆಂಡತಿ ಅಥವಾ ಗಂಡ, ನಂತರ ತಂದೆ ತಾಯಿ ಮಲತಾಯಿಯನ್ನು ಒಳಗೊಂಡಂತೆ ಸಾಮಾನ್ಯವಾಗಿ ಸರ್ಕಾರದ ನೌಕರರ ಜೊತೆ ವಾಸವಿದ್ದು ಅವರ ಆದಾಯ ರು 6000 ಮೀರಿರಬಾರದು,
ನೋಡ್ರಿ ಹೇಳ್ತಾರೆ. ಸೊ ಮೊದಲ ಕಂಡೀಷನ್ ಏನು, ಸರ್ಕಾರದ ನೌಕರರ ಹೆಂಡತಿ ಅಥವಾ ಗಂಡ. ಇನ್ನೊಂದು ತಂದೆ ತಾಯಿ, ಇನ್ ಕೇಸ್ ಮಲತಾಯಿ ಏನಾದರೂ ಇದ್ದರೆ ಅವರನ್ನು ಸಹ ಒಳಗೊಂಡಂತೆ ಅವರು ಸರ್ಕಾರಿ ನೌಕರರ ಜೊತೆಯಲ್ಲಿ ವಾಸ ಇರಬೇಕು. ಬಟ್ ಒಂದು ಕಂಡೀಷನ್ ಏನಂದರೆ ಅವರ ಆದಾಯ 6,000 ಮೀರಿರಬಾರ್ದು. ಇದು ತಂದೆ ತಾಯಿ ಮತ್ತು ಮಲತಾಯಿಗೆ ಸಂಬಂಧಪಟ್ಟದ್ದು ಅಥವಾ ಹೆಂಡತಿ ಅಥವಾ ಗಂಡರಿಗೆ ಸಂಬಂಧಪಟ್ಟದ್ದಲ್ಲ. ಯಾಕಂದರೆ ಸೊ ಇಲ್ಲಿ ತಂದೆ ತಾಯಿ ಮಲತಾಯಿಯನ್ನು ಒಳಗೊಂಡಂತೆ ಸಾಮಾನ್ಯವಾಗಿ ಸರ್ಕಾರದ ನೌಕರರ ಜೊತೆ ವಾಸವಿದ್ದು ಅವರ ಆದಾಯ 6,000 ಮೀರಿರಬಾರ್ದು ಅಂತ ಹೇಳ್ತಾರೆ. ಇನ್ನು ಸರ್ಕಾರದ ನೌಕರರ ಮಕ್ಕಳು ದತ್ತು ಮಕ್ಕಳು ಮತ್ತು ಮಲಮಕ್ಕಳಾಗಿದ್ದು, ಈ ಒಂದು ಯೋಜನೆಯ ವಿಶೇಷತೆ ಏನಂದರೆ ಇಲ್ಲಿ ದತ್ತು ಮಕ್ಕಳಿದ್ದಾಗ್ಯೂ ಮಲಮಕ್ಕಳಿದ್ದಾಗ್ಯೂ ಅವ್ರಿಗೂ ಕೂಡ ಇದು ಅಪ್ಲೈ ಆಗುತ್ತೆ. ಇವರು ಸಂಪೂರ್ಣವಾಗಿ ನೌಕರನಿಗೆ ಅವಲಂಬಿತವಾಗಿರಬೇಕು. ಮೇಲೆ ತಿಳಿಸಿರುವ ಎಲ್ಲ ವಿವರಗಳು ಸರ್ಕಾರಿ ನೌಕರನಿಂದ ದೃಢೀಕರಿಸಲ್ಪಟ್ಟಿರಬೇಕು. ಇವೆಲ್ಲವೂ ಸತ್ಯ ಅಂತಕ್ಕಂಥದ್ದನ್ನು ಸರ್ಕಾರಿ ನೌಕರರು ದೃಢೀಕರಿಸಬೇಕಾಗ್ತದೆ. ಯಾರು ಅನರ್ಹರು ಹಾಗಾದರೆ ಸರ್ಕಾರಿ ನೌಕರರಲ್ಲಿ ಅಂತ ಕೇಳಿದರೆ, ಇನ್ನಾವುದೇ ಸರ್ಕಾರಿ ಪ್ರಾಯೋಜಿತ ಯೋಜನೆಯ ಫಲಾನುಭವಿಯಾಗಿದ್ದಲ್ಲಿ ಈ ಯೋಜನೆಯ ಲಾಭ ಪಡೆಯಲು ಅನರ್ಹನಾಗಿರ್ತಾರೆ. ಉದಾಹರಣೆಯಾಗಿ ನೀವು ಆಯುಷ್ಮಾನ್ ಭಾರತದ ಅಡಿಯಲ್ಲಿ ಜ್ಯೋತಿ ಸಂಜೀವಿನಿ ಮಾಡಿಸೋದಕ್ಕಿಂತ ಮೊದಲು ನೀವೇನಾದರೂ ಅದೇ ಒಂದೇ ಸೀಮಿತವಾಗಿರ್ತಕ್ಕಂಥ ಆರೋಗ್ಯದ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ನೀವು ಯಶಸ್ವಿನಿಯಲ್ಲಿ ಮಾಡಿಸಿದರೆ ಸೊ ಇದು ಬರೋದಿಲ್ಲ ನಿಮಗೆ. ಸೊ ಯಾವುದಾದ್ರೂ ಒಂದು ಯೋಜನೆಯನ್ನು ನೀವು ಚಾಯ್ಸ್ ಮಾಡ್ಕೋಬೇಕಾಗ್ತದೆ. ಸೊ ಇಲ್ಲಿ ಭಾಳಷ್ಟು ವಿವರಗಳನ್ನು ನಾವು ನೋಡ್ಬೋದು. ಯೋಜನೆಯ ವಿನ್ಯಾಸ ಏನಿದೆ, ಬೆನಿಫಿಟ್ ಪ್ಯಾಕೇಜ್ ಯಾವ ರೀತಿಯಾಗಿದೆ ಅಂತಕ್ಕಂಥದ್ದು. ಸೊ ಈ ಯೋಜನೆಯ ವಿನ್ಯಾಸ ಹೇಳ್ಬೋದಾದರೆ, ಈ ಯೋಜನೆಯು ಅಶ್ಯೂರೆನ್ಸ್ ವಿಧಾನದಲ್ಲಿ ಸುವರ್ಣ ಆರೋಗ್ಯ ಸುರಕ್ಷಾ ಟ್ರಸ್ಟ್ ಮೂಲಕ ಅನುಷ್ಠಾನಗೊಳ್ಳುತ್ತಿದ್ದು, ರಾಜ್ಯ ಸರ್ಕಾರದ ನೌಕರರು ಮತ್ತು ಅವರ ಕುಟುಂಬದ ಅವಲಂಬಿತ ಸದಸ್ಯರಿಗೆ ನೋಂದಾಯಿತ ಆಸ್ಪತ್ರೆಗಳಲ್ಲಿ ನಿಗದಿತ ಹಣಕಾಸಿನ ಮಿತಿ ಇಲ್ಲದೆ. ಇದನ್ನು ನೀವು ಭಾಳಷ್ಟು ಗಮನ ಕೊಡಬೇಕಾಗ್ತದೆ ನೋಡ್ರಿ. ನಿಗದಿತ ಹಣಕಾಸಿನ ಮಿತಿ ಇಲ್ಲದೆ ಅಂತಕ್ಕಂಥದ್ದನ್ನು ಹೇಳ್ತಾರೆ ಅವರು. ನಿಗದಿತ ಹಣಕಾಸಿನ ಮಿತಿ ಇಲ್ಲದೆ ಚಿಕಿತ್ಸೆ ದೊರೆಯುತ್ತದೆ. ಸೊ ವಾಜಪೇಯಿ ಆರೋಗ್ಯಶ್ರೀ ಯೋಜನೆಯಲ್ಲಿ ಈಗಾಗಲೇ ನೋಂದಾಯಿತವಾದ ಆಸ್ಪತ್ರೆಗಳು ಜ್ಯೋತಿ ಸಂಜೀವಿನಿ ಯೋಜನೆಯಲ್ಲೂ ಕೂಡ ನೋಂದಾವಣೆಯಾಗಿರ್ತದೆ. ಸೊ ನಾನು ಮುಂದೆ ನಿಮಗೆ ಜ್ಯೋತಿ ಸಂಜೀವಿನಿ ಯೋಜನೆಯಲ್ಲಿರ್ತಕ್ಕಂಥ ಆಸ್ಪತ್ರೆಗಳ ಪಟ್ಟಿಯನ್ನು ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಸೊ ನೋಂದಾವಣಿ ಪ್ರಕ್ರಿಯೆಯು ನಿರಂತರವಾಗಿರ್ತದೆ. ಇಟ್ ಈಸ್ ಎನ್ ಕಂಟಿನ್ಯೂಸ್ ಪ್ರೊಸೆಸ್. ಇಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಸ್ಟಾಪೇಜ್ ಇರೋದಿಲ್ಲ. ಸೊ ಈ ನೋಂದಾವಣಿ ಅಂತಕ್ಕಂಥದ್ದು ಕಂಟಿನ್ಯೂ ಆಗಿರ್ತದೆ. ಇದು ಫ್ರೀ ಆಫ್ ಕಾಸ್ಟ್ ಆಗಿರ್ತದೆ. ಸೊ ಅಂದರೆ ಉಚಿತ ಯೋಜನೆ ಇದು. ಇದರಲ್ಲಿ ನಿಗದಿಪಡಿಸಿದ ವಾರ್ಡ್ ಸೌಲಭ್ಯಕ್ಕಿಂತ ಉನ್ನತ ದರ್ಜೆಯ ವಾರ್ಡ್ ಸೌಲಭ್ಯಗಳನ್ನು ಇಲ್ಲಿ ನೋಡ್ರಿ. ಸೊ ಇದೊಂದು ಉಚಿತ ಯೋಜನೆ ಆಗಿರ್ತದೆ. ಸೊ ಇಲ್ಲಿ ನಿಗದಿಪಡಿಸಿರ್ತಕ್ಕಂತಹ ವಾರ್ಡ್ ಸೌಲಭ್ಯಕ್ಕಿಂತ ಉನ್ನತ ದರ್ಜೆ ವಾರ್ಡ್ ಸೌಲಭ್ಯಗಳನ್ನು ಏನಾದರೂ ಫಲಾನುಭವಿಗಳು ಆಯ್ಕೆ ಮಾಡಿಕೊಂಡಿದ್ದಲ್ಲಿ ಸೊ ಅದರದ್ದು ವ್ಯತ್ಯಾಸ ಮೊತ್ತ ಏನು ಬರುತ್ತೆ. ಉದಾಹರಣೆಯಾಗಿ ಸಾಮಾನ್ಯವಾಗಿ ಸಾಮಾನ್ಯ ವಾರ್ಡನ್ನು ಕೊಟ್ಟಿರ್ತಾರೆ, ಜನರಲ್ ವಾರ್ಡನ್ನು. ಈಗ ಏನಾದರೂ ಸರ್ಕಾರಿ ನೌಕರರು ಅಡ್ಮಿಟ್ ಆಗಿರ್ತಕ್ಕಂಥವ್ರು ಯಾರಾದರೂ ಇಲ್ಲ ನನಗೆ ಇನ್ನು ಸ್ವಲ್ಪ ಸ್ಪೆಷಾಲಿಟಿ ವಾರ್ಡನ್ನು ಕೊಡೋದಾದರೆ, ಸೊ ಇಲ್ಲಿ ಏನು ವ್ಯತ್ಯಾಸದ ಅಮೌಂಟ್ ಏನು ಬರುತ್ತೆ, ಆ್ಯಕ್ಚುಲಿ ಸರ್ಕಾರ ಸಾಮಾನ್ಯ ವಾರ್ಡ್ಗೆ ನಿಗದಿಪಡಿಸಿರ್ತದೆ. ಅದಕ್ಕಿಂತ ಹೆಚ್ಚಾಗಿರ್ತಕ್ಕಂಥ ನೀವು ಸೊ ಸ್ಪೆಷಾಲಿಟಿ ವಾರ್ಡ್ಗಳ ಸ್ಪೆಷಲ್ ವಾರ್ಡ್ಗಳನ್ನು ತಗೊಂಡಾಗ ಸೊ ಇಲ್ಲಿ ಏನು ವ್ಯತ್ಯಾಸದ ಅಮೌಂಟ್ ಏನಾಗುತ್ತೆ ಅದನ್ನು ನೀವು ಭರಿಸ್ಬೇಕಾಗ್ತದೆ. ಸೊ ಇಷ್ಟು. ಇನ್ನು ಬೆನಿಫಿಟ್ ಪ್ಯಾಕೇಜ್ ಬಗ್ಗೆ ಹೇಳೋದಾದರೆ, ಈ ಬೆನಿಫಿಟ್ ಪ್ಯಾಕೇಜ್ ಯೋಜನೆಯು ಹೃದ್ರೋಗ, ಕ್ಯಾನ್ಸರ್, ನರರೋಗ, ಮೂತ್ರಪಿಂಡ ಕಾಯಿಲೆ, ಸುಟ್ಟಗಾಯ, ಗಂಭೀರ ಸ್ವರೂಪದ ಅಪಘಾತ ಮತ್ತು ಚಿಕ್ಕ ಮಕ್ಕಳಿಗೆ ಸಂಬಂಧಪಟ್ಟಂತೆ 1068 ಬಗೆಯ ಶಸ್ತ್ರಚಿಕಿತ್ಸೆಗಳನ್ನು ಒಳಗೊಂಡಿರ್ತದೆ. 1068 ಬಗೆಯ ಶಸ್ತ್ರಚಿಕಿತ್ಸೆಗಳನ್ನು ಒಳಗೊಂಡಿರುತ್ತೆ. ಟೋಟಲ್ ಆಗಿ 1068 ಬಗೆಯ ಶಸ್ತ್ರಚಿಕಿತ್ಸೆಗಳನ್ನು ಈ ಒಂದು ಜ್ಯೋತಿ ಸಂಜೀವಿನಿ ಅಂತಕ್ಕಂಥದ್ದು ಒಳಗೊಂಡಿರ್ತದೆ. ಸೊ ಯಾವ್ಯಾವು ಯೋಜನೆಗೆ ಸಂಬಂಧಪಟ್ಟಂತೆ, ಹೃದ್ರೋಗ ಇರ್ಬೋದು, ಕ್ಯಾನ್ಸರ್ ಇರ್ಬೋದು, ನರರೋಗ ಇರ್ಬೋದು, ಮೂತ್ರಪಿಂಡದ ಕಾಯಿಲೆ, ಸುಟ್ಟಗಾಯ, ಗಂಭೀರ ಸ್ವರೂಪದ ಅಪಘಾತ ಮತ್ತು ಚಿಕ್ಕ ಮಕ್ಕಳಿಗೆ ಸಂಬಂಧಪಟ್ಟಂತೆ ಇಷ್ಟು ಇದನ್ನು ಒಳಗೊಂಡಿರ್ತದೆ. ಸೊ ಮತ್ತು ಇದರ ಜೊತೆಗೆ 138 ಅನುಸರಣಾ ಚಿಕಿತ್ಸೆಗಳನ್ನು ಯೋಜನೆ ಒಳಗೊಂಡಿದೆ. 138 ಅನುಸರಣಾ ಚಿಕಿತ್ಸೆಗಳನ್ನು ಸಹ ಈ ಯೋಜನೆ ಒಳಗೊಂಡಿರ್ತದೆ. ಇನ್ನು ವಾರ್ಡ್ಗಳ ಅರ್ಹತೆ ಬಗ್ಗೆ ಹೇಳೋದಾದರೆ, ವಾರ್ಡ್ಗಳು ಈ ರೀತಿಯಾಗಿರ್ತಕ್ಕಂಥದ್ದು. ವಾರ್ಡ್ಗಳ ಅರ್ಹತೆ ವೇತನ ಶ್ರೇಣಿಗೆ ಅನುಗುಣವಾಗಿ ವಾರ್ಡ್ ಸೌಲಭ್ಯಗಳು ಅಥವಾ ವಾರ್ಡ್ನ ದರ್ಜೆಯನ್ನು ಮತ್ತು ದರಗಳನ್ನು ಇವರು ಹೇಳ್ತಾ ಹೋಗಿದ್ದಾರೆ. ಸೊ ನೀವು ನೋಡಿ, ಮಾಸಿಕವಾಗಿ ಅವರೇನಾದರೂ ಸರ್ಕಾರಿ ನೌಕರರು 16,000ವರೆಗೆ ಅವರು ವೇತನ ಶ್ರೇಣಿಯನ್ನು ಹೊಂದಿದ್ದಲ್ಲಿ ಅವರಿಗೆ ಸಾಮಾನ್ಯ ವಾರ್ಡ್ ಇರುತ್ತೆ. ಸೊ ದರಗಳು ಕೂಡ ದರಪಟ್ಟಿಯಂತೆ ಅನ್ವಯವಾಗ್ತವೆ. ಮಾಸಿಕವಾಗಿ ಇವರು 16,001ರಿಂದ 43,200ರವರೆಗೆ ಅವರು ವೇತನ ಶ್ರೇಣಿ ಇತ್ತಂದರೆ ಅವರಿಗೆ ಅರೆ ಖಾಸಗಿ ವಾರ್ಡನ್ನು ಕೊಡ್ತಾರೆ. ಸೊ ಇದು ಜನರಲ್ ವಾರ್ಡ್ ದರಕ್ಕಿಂತ 10% ಹೆಚ್ಚಾಗ್ತದೆ. ಇನ್ನು ₹43,201 ಮತ್ತು ಮೇಲ್ಪಟ್ಟವುಗಳಿಗೆ ಸಂಬಂಧಪಟ್ಟಂತೆ ಖಾಸಗಿ ವಾರ್ಡನ್ನು ಅವರು ಕೊಡ್ತಾರೆ. ಇಲ್ಲಿ ಜನರಲ್ ವಾರ್ಡ್ ದರಕ್ಕಿಂತ 25% ಹೆಚ್ಚಿರ್ತದೆ.
ಸೊ ಈ ರೀತಿಯಾಗಿರ್ತಕ್ಕಂಥ ವಾರ್ಡ್ಗಳ ಅರ್ಹತೆಯನ್ನು ನಾವು ಕಾಣ್ತಾ ಹೋಗ್ಬೋದಾಗಿರ್ತದೆ. ಇನ್ನು ಸೊ ನಿಮಗೇನಾದರೂ ಹೆಚ್ಚಿನ ಮಾಹಿತಿ ಬೇಕಾಗ್ತದೆ ಅಂದರೆ ನೀವು ಇಲ್ಲಿ ಕೊಟ್ಟಿರ್ತಕ್ಕಂತಹ ಅಡ್ರೆಸ್ಗೆ ನೀವು ಸಂಪರ್ಕಿಸ್ಬೋದಾಗಿರ್ತದೆ. ಕೆಲವು ಫೋನ್ ನಂಬರ್ಗಳನ್ನು ಸಹ ಕೊಟ್ಟಿದ್ದಾರೆ ಅವರು. ಸೊ ಆ ಫೋನ್ ನಂಬರ್ಗಳನ್ನು ನೀವು ತಗೊಂಡ್ಬಿಟ್ಟು ನಿಮಗೇನಾದರೂ ಮಾಹಿತಿ ಇದ್ದರೆ ಕೇಳ್ಬೋದಾಗಿರುತ್ತೆ. ಈಗ ಮುಖ್ಯವಾದ ಪಾರ್ಟ್ಗೆ ಬರೋಣ ನಾವಿಲ್ಲಿ. ಸೊ ನಾನು ಮೊದಲೇ ಹೇಳಿದ ಹಾಗೆ ಇವೆಲ್ಲವೂ ಕೂಡ ಒಂದು ಹಂತಕ್ಕೆ ಸೀಮಿತವಾದರೆ, ಇನ್ ಕೇಸ್ ಯಾರಾದರೂ ಸರ್ಕಾರಿ ನೌಕರರು ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ವಿಷಯಕ್ಕೆ ಸಂಬಂಧಪಟ್ಟಂತೆ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಬೇಕಂದ್ರೆ ಸೊ ಏನೆಲ್ಲ ಪ್ರಕ್ರಿಯೆಗಳು ಆಸ್ಪೆಟ್ಲ್ಗಳಲ್ಲಿ ನಡೀತವೆ, ಸೊ ಯಾವ ರೀತಿಯಾಗಿ ಅಲ್ಲಿ ಪ್ರೊಸೆಸ್ ಜರುಗ್ತದೆ ಅಂತಕ್ಕಂಥ ಮಾಹಿತಿಯನ್ನು ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಸೊ ಮೊದಲು ಆರೋಗ್ಯ ಸಂಜೀವಿ ಆರೋಗ್ಯ ಸಂಜೀವಿನಿ ಅಥವಾ ಜ್ಯೋತಿ ಸಂಜೀವಿನಿಯಲ್ಲಿ ಅಡ್ಮಿಟ್ ಆಗಬೇಕಪ್ಪ ಅಂದರೆ ಮೊದಲಿಗೆ ನಮಗೆ ಸೊ ಎಚ್ ಆರ್ ಎಮ್ ಎಸ್ ಕಾಪಿ ಅಂತಕ್ಕಂಥದ್ದು ಬೇಕಾಗ್ತದೆ. ಸೊ ಇಲ್ಲಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಈ ರೀತಿಯಾಗಿರ್ತಕ್ಕಂಥ ಒಂದು ಎಚ್ ಆರ್ ಎಮ್ ಎಸ್ ಕಾಪಿಯನ್ನು ನೀವು ಸಬ್ಮಿಟ್ ಮಾಡಬೇಕಾಗ್ತದೆ. ಸೊ ಈ ಎಚ್ ಆರ್ ಎಮ್ ಎಸ್ ಕಾಪಿ, ತದನಂತರ ನಿಮ್ಮ ಸ್ಯಾಲ್ರಿ ಸ್ಲಿಪ್, ನಿಮ್ಮ ಸ್ಯಾಲ್ರಿ ಸ್ಲಿಪ್ ಎಲ್ಲವೂ ದೃಢೀಕರಣ ಆಗಿರಬೇಕು. ನಂತರ ಈ ಎಚ್ ಆರ್ ಎಮ್ ಎಸ್ ಕಾಪಿ, ಸ್ಯಾಲ್ರಿ ಸ್ಲಿಪ್ಪು ಮತ್ತು ನಿಮ್ಮ ಆಧಾರ್ ಕಾರ್ಡನ್ನು ನೀವು ಸಬ್ಮಿಟ್ ಮಾಡಬೇಕು. ಸಬ್ಮಿಟ್ ಮಾಡಿ 3 ದಿನಗಳ ಕಾಲ, ಅದು ಮ್ಯಾಕ್ಸಿಮಮ್ ಟೈಮ್ 3 ದಿನಗಳಿಗೆ ನಿಮಗೆ ತೊಗೊಳ್ತಾ ಹೋಗ್ತದೆ. ಸೊ ಆ 3 ದಿನಗಳಲ್ಲಿ ನಿಮಗೆ ಕನ್ಫರ್ಮೇಷನ್ ಮೆಸೇಜ್ ಬರುತ್ತೆ. ಸೊ ಆಗ ಅವರು ಹಾಸ್ಪಿಟ್ಲವರು ನೀವು ಎಲ್ಲಿಗೆ ಪ್ರಿಫರ್ ಮಾಡಿರ್ತಾರೋ, ನೋಂದಾಯಿತ ಆಸ್ಪತ್ರೆಗಳಲ್ಲಿ ಮಾತ್ರ ಹೇಳ್ತಾ ಇರೋದು. ಸೊ ಅಲ್ಲಿ ನಿಮಗೆ ಅವರು ಫೋನ್ ಮಾಡಿಬಿಟ್ಟು ನಿಮಗೆ ಕನ್ಫರ್ಮ್ ಮಾಡ್ತಾರೆ, ತದನಂತರ ನೀವು ಅಡ್ಮಿಟ್ ಆಗ್ಬೋದು. ಇನ್ನೊಂದು ಆಪ್ಷನ್ ಇರುತ್ತೆ ಏನಂದರೆ, ಸೊ ನೀವು ಹೋದ ತಕ್ಷಣ ಅಡ್ಮಿಟ್ ಆಗ್ಬೋದು. ಅವರು ನೀವು ಯಾವ ಜ್ಯೋತಿ ಸಂಜೀವಿನಿ ಯೋಜನೆ ಒಳಪಡ್ತೀವಿ ಅಂದರೆ ನಿಮ್ಮಲ್ಲಿರ್ತಕ್ಕಂಥ ಡಾಕ್ಯುಮೆಂಟ್ಸ್ಗಳನ್ನ ಏನೇನು ಎಚ್ ಆರ್ ಎಮ್ ಎಸ್ ಕಾಪಿ ಮತ್ತು ಸ್ಯಾಲ್ರಿ ಸ್ಲಿಪ್ಪು ಆಧಾರ್ ಕಾರ್ಡ್ ತೊಗೊಳ್ತಾರೆ. ಓಕೆ, ನೀವು ಅಡ್ಮಿಟ್ ಆಗೋದಾದ್ರೆ ಅಡ್ಮಿಟ್ ಆಗಿ ನಾವು ಕನ್ಫರ್ಮೇಷನ್ ಬಂದಾಗ ಅಲ್ಲಿಂದ ನಿಮಗೆ ಫ್ರೀ ಆಫ್ ಕಾಸ್ಟಲ್ಲಿ ಮಾಡ್ತೀವಿ ಅಂತ ಹೇಳ್ತಾರೆ. ಬಿಫೋರ್ ನೀವೇನಾದರೂ 2 ದಿನ ಅಥವಾ 3 ದಿನ ಏನು ತೊಗೊಂಡಿರ್ತೀರಲ್ಲ ಅದ್ರ ಚಾರ್ಜನ್ನು ಕಟ್ಟಬೇಕಾಗ್ತದೆ. ಈ ಜ್ಯೋತಿ ಸಂಜೀವಿನಿ ಎಷ್ಟೇ ಫ್ರೀ ಅಂತ ಹೇಳಿದರೂ ಕೂಡ ಕೆಲವು ಖರ್ಚುಗಳನ್ನು ನೀವು ವಹಿಸಬೇಕಾಗ್ತದೆ. ಓಕೆ, ಸೊ ನಾನು ನಿಮಗೆ ನೋಂದಾಯಿತ ಆಸ್ಪತ್ರೆಗಳ ಲಿಸ್ಟನ್ನು ತೋರಿಸ್ತೀನಿ ಅಂತ ಹೇಳಿದ್ದೆ. ಸೊ ನಿಮಗೆ ನೋಂದಾಯಿತ ಆಸ್ಪತ್ರೆಗಳು ಬೇಕಂದರೆ ಈ ಇದೇ ವೆಬ್ಸೈಟಲ್ಲಿ ನಿಮಗೆ ಯೋಜನೆಗಳಂತಕ್ಕಂಥ ಹೈಪರ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ಜ್ಯೋತಿ ಸಂಜೀವಿನಿ ಯೋಜನೆ ಬರ್ತದೆ. ಇಲ್ಲಿ ನೋಂದಾಯಿತ ಆಸ್ಪತ್ರೆಗಳಂತಕ್ಕಂಥದ್ದು ಕಾಣ್ತಾ ಹೋಗ್ತದೆ ನಿಮಗೆ. ಸೊ ಈ ನೋಂದಾಯಿತ ಆಸ್ಪತ್ರೆಗಳ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ನೋಂದಾಯಿತ ಆಸ್ಪತ್ರೆಗಳ ಲಿಸ್ಟು ಸಿಗ್ತಾ ಹೋಗ್ತದೆ. ಸೊ ಈ ಒಂದು PDFನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಮತ್ತು ಇದು ವೆಬ್ಸೈಟ್ನ ಲಿಂಕನ್ನು ಸಹ ನಿಮಗೆ ಕೊಟ್ಟಿರ್ತೀನಿ. ಸೊ ನೀವು ಈಸಿಯಾಗಿ ಆ್ಯಕ್ಸೆಸ್ ಆಗ್ಬೋದಾಗಿರ್ತದೆ. ಸೊ ಟೋಟಲಾಗಿ ನಮಗೆ ಈ ಜ್ಯೋತಿ ಸಂಜೀವಿನಿ ಯೋಜನೆಯಲ್ಲಿ ಒಂದು 136 ಹಾಸ್ಪಿಟ್ಲ್ ಅಂತಕ್ಕಂಥದ್ದು ಈ ಒಂದು ಕರ್ನಾಟಕದಲ್ಲಿ ಅವೈಲಬಿಲಿಟಿ ಇದೆ ಜ್ಯೋತಿ ಸಂಜೀವಿನಿ ಯೋಜನೆ ಬಗ್ಗೆ. 136 ಹಾಸ್ಪಿಟ್ಲ್ ಹಾಸ್ಪಿಟ್ಲ್ಗಳು ಇದ್ದಾವೆ. ಸೊ ಈ ಒಂದು ಹಾಸ್ಪಿಟ್ಲ್ಗಳ ಲಿಸ್ಟನ್ನು ಯಾರಿಗೆ ಅವಶ್ಯಕವಾಗಿರ್ತದೋ ಅವರಿಗೆ ಬೇಕಾದರೆ ಡೌನ್ಲೋಡ್ ಮಾಡ್ಕೋಬೋದು, ಅದನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಸೊ ಈ ಒಂದು ವೆಬ್ಸೈಟ್ ಲಿಂಕನ್ನು ಸಹ ನಿಮಗೆ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. ಸೊ ಬೇಕಾದವರು ಸದುಪಯೋಗ ಪಡ್ಕೋಬೋದಾಗಿರ್ತದೆ. ಸೊ ಇನ್ನು ಇಲ್ಲಿ ಇನ್ನೊಂದು ಮಾಹಿತಿ ಇದೆ, ಜ್ಯೋತಿ ಸಂಜೀವಿನಿ ಯೋಜನೆಯಲ್ಲಿ ಬೆನಿಫಿಟ್ ಪ್ಯಾಕೇಜ್ಗಳು. ಇಲ್ಲಿ ಸಾರ್ವಜನಿಕ ಆಸ್ಪತ್ರೆಗಳಲ್ಲೂ, ಮೀನ್ಸ್ ಗೌರ್ಮೆಂಟ್ ಆಸ್ಪತ್ರೆ ಮತ್ತು ಖಾಸಗಿ ಆಸ್ಪತ್ರೆಗಳಲ್ಲಿ ಯಾವ ರೀತಿಯಾಗಿ ಬೆನಿಫಿಟ್ ಪ್ಯಾಕೇಜ್ಗಳು ಇರ್ತಾವಂತಕ್ಕಂಥದ್ದು. ಸೊ ಇಲ್ಲಿ ನೋಡ್ಬೋದು, ನೀವೇನಾದರೂ ಅಡ್ಮಿಟ್ ಆದ ತಕ್ಷಣ ನಿಮಗೆ ಅವರೊಂದು ಫಾರ್ಮಲ್ಲಿ ಬರೀತಾರೆ. ಸೊ ಏನು ಬರೀತಾರೆ ಅವರು, ಇಲ್ಲಿ ಕೊಟ್ಟಿರ್ತಕ್ಕಂಥ ಯಾವುದಾದ್ರೂ ನಿಮಗೆ ಸಂಬಂಧಪಟ್ಟಂಥ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಇಶ್ಯೂದು ಏನಾದರೂ ಇದ್ದರೆ ಆ ಯೋಜನೆಯನ್ನು ಈ ಬೆನಿಫಿಟ್ ಪ್ಯಾಕೇಜ್ನಲ್ಲಿ ತೊಗೊಳ್ತಾ ಹೋಗ್ತಾರೆ. ಇಲ್ಲಿ ಏನು ಕಾಣ್ತಾ ಇದೆಯಲ್ಲ ನಿಮಗೆ, 4th ಕಾಲಮಲ್ಲಿ ಇದರಲ್ಲಿ ನಿಮ್ಗೆ ಯಾವ್ದು ಅಪ್ಲೈ ಆಗುತ್ತೋ ಅದನ್ನು ಬರೀತಾರೆ. ಇದರಲ್ಲಿ ಇರ್ತಕ್ಕಂಥ ರೇಟ್ಗಳನ್ನು ಸಹ ಅವರು ಮೆನ್ಷನ್ ಮಾಡ್ತಾ ಹೋಗ್ತಾರೆ. ಬಟ್ ನಿಮಗೆ ಅದೆಲ್ಲ ಫ್ರೀ ಆಫ್ ಕಾಸ್ಟಲ್ಲಿ ಆಗ್ತಾ ಹೋಗ್ತದೆ. ಸೊ ನೀವು ಆಸ್ಪತ್ರೆಗಳಲ್ಲಿ ಬಹುಮುಖ್ಯವಾಗಿ ನೀವು ತೊಗೊಂಡು ಹೋಗಬೇಕಾಗಿರ್ತಕ್ಕಂಥದ್ದು ಏನಪ್ಪ ಅಂದರೆ ಎಚ್ ಆರ್ ಎಮ್ ಎಸ್ ಕಾಪಿ ಆಗಿರ್ತದೆ, ಪ್ಲಸ್ ನಿಮ್ಮದೊಂದು ಆಧಾರ್ ಕಾರ್ಡು, ಪ್ಲಸ್ ಸ್ಯಾಲ್ರಿ ಸ್ಲಿಪ್ಪು. ಸೊ ಇಷ್ಟನ್ನು ನೀವು ಜ್ಯೋತಿ ಸಂಜೀವಿನಿ ಯೋಜನೆಯ ಜ್ಯೋತಿ ಸಂಜೀವಿನಿ ಯೋಜನೆಯಲ್ಲಿ ಚಿಕಿತ್ಸೆ ಪಡಿತೀವಿ ಅಂದರೆ ಈ 3 ಡಾಕ್ಯುಮೆಂಟ್ಸ್ಗಳು ಪ್ರಮುಖವಾಗಿರ್ತವೆ. ಒಂದು ಎಚ್ ಆರ್ ಎಮ್ ಎಸ್ ಕಾಪಿ, ಇನ್ನೊಂದು ಸ್ಯಾಲ್ರಿ ಸ್ಲಿಪ್, ಇನ್ನೊಂದು ನಿಮಗೆ ಈ ಒಂದು ಆಧಾರ್ ಕಾರ್ಡ್, ನಿಮ್ಮ ಆಧಾರ್ ಕಾರ್ಡ್ ಆಗಿರ್ತದೆ. ಸೊ ಇಷ್ಟು ಈ ಜ್ಯೋತಿ ಸಂಜೀವಿನಿ ಯೋಜನೆಯ ಬಗ್ಗೆ ಮಾಹಿತಿ. ಈ ಮಾಹಿತಿ ನಿಮಗೆ ಉಪಯುಕ್ತ ಅನಿಸಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೂ ಈ ಮಾಹಿತಿಯ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಏನಾದರೂ ಬೇಕಿದ್ದಲ್ಲಿ ಅಥವಾ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿದ್ದಲ್ಲಿ ಕೆಳಗಡೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡೋದ್ರ ಮುಖಾಂತರ ನನಗೆ ತಿಳಿಸ್ಬೋದಾಗಿರ್ತದೆ. ನಿಮ್ಮ ಅನುಮಾನಗಳಿಗೆ ನಾನು ಉತ್ತರ ಕೊಡ್ತಕ್ಕಂಥ ಪ್ರಯತ್ನ ಮಾಡ್ತಾ ಹೋಗ್ತೀನಿ. ಸೊ ಈ ವಿಡಿಯೋವನ್ನು ನೋಡಿರ್ತಕ್ಕಂಥ ನಿಮಗೆ ಧನ್ಯವಾದಗಳು. ಥ್ಯಾಂಕ್ ಯು. ಥ್ಯಾಂಕ್ಸ್ ಅ ಲಾಟ್.